ನಮ್ಮ ಕನ್ನಡ ಇಂಡಸ್ಟ್ರಿಗೆ ಏನಾಗಿದೆಯೋ ಏನೋ, ಒಬ್ಬರಾದ ನಂತರ ಒಬ್ಬರು ಸಾವನ್ನಪ್ಪುತ್ತಿದ್ದಾರೆ. ಕಳೆದ ವರ್ಷ ತಾನೇ ಚಿರಂಜೀವಿ ಸರ್ಜಾ ಅವರು ಸಾವನ್ನಪ್ಪಿದ್ರು. ಈಗ ನೋಡಿದ್ರೆ ಪುನೀತ್ ರಾಜ್ಕುಮಾರ್ ಅವರು ಸಾವನ್ನಪ್ಪಿದ್ದಾರೆ. ಹಾಗೂ ಪುನೀತ್ ರಾಜ್ಕುಮಾರ್ ಹಾಗೂ ಚಿರಂಜೀವಿ ಸಾವಿಗೆ ಕಾರಣವೇನು? ಹೃದಯಾಘಾತ ಮತ್ತು ಕಾರ್ಡಿಯಾಕ್ ಅರೆಸ್ಟ್ ಅಂದ್ರೆ ಏನು? ಇವೆರಡಕ್ಕೂ ಡಿಫ್ರೆನ್ಸ್ ಏನು? ಪುನೀತ್ ಅವರಿಗೆ ಬಂದಿದ್ದೇನು ಹಾಗೂ ಚಿರಂಜೀವಿ ಸರ್ಜಾ ಅವರು ಯಾವ ರೀತಿ ತೀರ್ಕೊಂಡಿದ್ರು, ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ, ಬನ್ನಿ. ಮೊದಲನೇದಾಗಿ ಚಿರಂಜೀವಿ ಸರ್ಜಾ ಅವರು ಯಾವ ರೀತಿ ಸಾವನ್ನಪ್ಪಿದ್ರಂದ್ರೆ, ಅವರಿಗೆ ಮೊದಲನೇದಾಗಿ ಹೃದಯದಲ್ಲಿ ಸ್ವಲ್ಪ ನೋವಾಗಿತ್ತು. ಆಗ ಅವರನ್ನ ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗ್ತಾರೆ. ಆದ್ರೆ ಹೋಗುವ ದಾರಿಯಲ್ಲೇ ಹೃದಯ ಫುಲ್ ಬ್ಲಾಕ್ ಆಗಿ, ಅಂದ್ರೆ ಹೃದಯ ವರ್ಕ್ ಮಾಡೋದೇ ನಿಂತು ಹೋಗಿರುತ್ತೆ. ಆಗ ಚಿಕಿತ್ಸೆ ಫಲಕಾರಿಯಾಗದೆ ಚಿರಂಜೀವಿ ಸರ್ಜಾ ಅವರು ಸಾವನ್ನಪ್ಪುತ್ತಾರೆ. ಚಿರಂಜೀವಿ ಸರ್ಜಾ ಅವರಿಗೆ ಹಾರ್ಟ್ ಅಟ್ಯಾಕ್ ಆಗಿರುತ್ತೆ. ಹಾರ್ಟ್ ಅಟ್ಯಾಕ್ ಅಂದ್ರೆ ಏನಪ್ಪಾ ಅಂದ್ರೆ, ಸಾಮಾನ್ಯವಾಗಿ ನಮ್ಮ ಹೃದಯಕ್ಕೆ ರಕ್ತ ಬರುತ್ತೆ ಹಾಗೂ ರಕ್ತ ಹೋಗುತ್ತೆ. ಅದು ಯಾವುದರ ಮೂಲಕ ಅಂದ್ರೆ ನರಗಳ ಮೂಲಕ. ಆ ನರಗಳಲ್ಲಿ ಏನಾದ್ರೂ ಕೊಬ್ಬಿನಾಂಶ ಸ್ಟೋರೇಜ್ ಆಗ್ತಾ ಇದ್ರೆ, ಒಂದು ದಿನ ಕೊಬ್ಬಿನಾಂಶ ಹೆಚ್ಚಾಗಿ ಆ ನರ ಬ್ಲಾಕ್ ಆಗುತ್ತೆ. ಆಗ ರಕ್ತ ಪಂಪ್ ಮಾಡೋದು ನಿಲ್ಲುತ್ತೆ. ಆಗ ಹೃದಯಕ್ಕೆ ಬ್ಲಡ್ ಸಪ್ಲೈ ಆಗದೆ ಹಾರ್ಟ್ ಅಟ್ಯಾಕ್ ಆಗುತ್ತೆ. ಇದರಿಂದ ನಾವು ಯಾವ ರೀತಿ ದೂರ ಇರ್ಬೋದಂದ್ರೆ, ಮೇಯ್ನ್ ಆಗಿ ದೇಹನ ಫಿಟ್ ಅಂಡ್ ಫೈನ್ ಆಗಿ ಇಟ್ಕೊಂಡಿದ್ರೆ, ಅಂದ್ರೆ ದೇಹದಲ್ಲಿ ಕೊಬ್ಬಿನಾಂಶ ಇಲ್ಲ ಅಂದ್ರೆ ಹಾರ್ಟ್ ಅಟ್ಯಾಕ್ ಬಹುತೇಕ ಯಾರಿಗೂ ಆಗೋದಿಲ್ಲ. ಇದಕ್ಕೆ ನಾವು ಕೊಡುವ ಸಲಹೆ ಏನಪ್ಪ ಅಂದ್ರೆ, ಪ್ರತಿನಿತ್ಯ ಜಾಗಿಂಗ್ ಅನ್ನ ಮಾಡಿ. ಈ ರೀತಿ ಮಾಡೋದ್ರಿಂದ ನೀವು ಫಿಟ್ ಅಂಡ್ ಫೈನ್ ಆಗಿರ್ಬೋದು, ಮತ್ತೆ ಆರೋಗ್ಯವಂತರಾಗಿಯೂ ಇರ್ತೀರಾ, ಮತ್ತೆ ರಕ್ತ ಸಂಚಲನೆ ಕೂಡ ತುಂಬಾ ಚೆನ್ನಾಗಿರುತ್ತೆ, ಹಾಗೂ ಹಾರ್ಟ್ ಅಟ್ಯಾಕ್ ಆಗದೆ ಆರಾಮಾಗಿ ತಡೆಯುತ್ತೆ. ಆನಂತರ ಪುನೀತ್ ಅವರಿಗೆ ಬಂದಿದ್ದು ಹಾರ್ಟ್ ಅಟ್ಯಾಕ್ ಅಥವಾ ಕಾರ್ಡಿಯಾಕ್ ಅರೆಸ್ಟ್ ಅಂತ ತುಂಬಾ ಜನರಿಗೆ ಸಂದೇಹ ಇರುತ್ತೆ. ಪುನೀತ್ ಅವರಿಗೆ ಬಂದಿದ್ದು ಕಾರ್ಡಿಯಾಕ್ ಅರೆಸ್ಟ್. ಕಾರ್ಡಿಯಾಕ್ ಅರೆಸ್ಟ್ ಅಂದ್ರೆ ಏನಪ್ಪ ಅಂದ್ರೆ, ಸಾಮಾನ್ಯವಾಗಿ ಒಂದು ವ್ಯಕ್ತಿ ತನ್ನ ಶಕ್ತಿಗೆ ಮೀರಿ ಏನಾದ್ರೂ ಕೆಲಸ ಮಾಡುವಾಗ ಬಾಡಿ ಸಪೋರ್ಟ್ ಅನ್ನೋದು ಮಾಡೋದಿಲ್ಲ. ಆಗ ಏಕಾಏಕಿ ಹೃದಯ ಕೆಲಸ ಮಾಡೋದನ್ನ ನಿಲ್ಲಿಸ್ಬಿಡುತ್ತೆ. ಆಗ ತಕ್ಷಣವೇ ಆ ವ್ಯಕ್ತಿ ಸಾವನ್ನಪ್ಪುತ್ತಾರೆ. ಆ ರೀತಿ ಏನಾದ್ರೂ ಆದ್ರೆ ನಾವೇನಪ್ಪ ಮಾಡ್ಬೇಕಪ್ಪ ಅಂದ್ರೆ, ಅವರನ್ನ ಮಲಗಿಸಿ ಅವರ ಎದೆಯ ಮೇಲೆ ಪ್ರೆಸ್ ಅನ್ನ ಮಾಡ್ಬೇಕು. ಈ ರೀತಿ ಮಾಡೋದ್ರಿಂದ ಅವರು ಬದುಕುವ ಸಾಧ್ಯತೆ ಹೆಚ್ಚಾಗಿದೆ. ನೀವು ಈ ವಿಡಿಯೋಗಳಲ್ಲಿ ನೋಡ್ತಿರ್ಬೋದು, ಅತಿ ಹೆಚ್ಚು ಕಾರ್ಡಿಯಾಕ್ ಅರೆಸ್ಟ್ ಜಿಮ್ಗಳಲ್ಲಿ ಆಗ್ತಿರುತ್ತೆ. ಈ ವಿಡಿಯೋಗಳಲ್ಲಿ ನೋಡಿ ಅವರು ಯಾವ ರೀತಿ ಕಾರ್ಡಿಯಾಕ್ ಅರೆಸ್ಟ್ಗೆ ಒಳಗಾಗಿ ಸಾವನ್ನಪ್ಪುತ್ತಾರೆ ಅಂತ ನೋಡಿದ್ರಲ್ಲ ವೀಕ್ಷಕರೇ. ಚಿರಂಜೀವಿ ಸರ್ಜಾ ಅವರು ಕೂಡ ಹೃದಯಾಘಾತದಿಂದ ಸಾವನ್ನಪ್ಪುತ್ತಾರೆ, ಪುನೀತ್ ರಾಜ್ಕುಮಾರ್ ಅವರು ಕಾರ್ಡಿಯಾಕ್ ಅರೆಸ್ಟ್ ಇಂದ ಸಾವನ್ನಪ್ಪುತ್ತಾರೆ. ಆದ್ರೆ ಎರಡೂ ಕೂಡ ಹೃದಯಕ್ಕೆ ಸಂಬಂಧಿತ ಕಾಯಿಲೆಗಳೇ. ದಯವಿಟ್ಟು ನಾವು ನಿಮ್ಮಲ್ಲಿ ಮನವಿಯನ್ನ ಮಾಡ್ತೀವಿ, ನೀವು ಕೂಡ ಆರೋಗ್ಯದ ಬಗ್ಗೆ ಕಾಳಜಿಯನ್ನ ವಹಿಸಿ ಹಾಗೂ ಒಳ್ಳೆಯ ಆಹಾರವನ್ನ ತೆಗೆದುಕೊಳ್ಳಿ. ಮತ್ತೆ ಜುಮ್ಗೋಗೋರು ತುಂಬಾ ಹುಷಾರಾಗಿರಿ, ಶಕ್ತಿಗೆ ಮೀರಿ ಯಾವತ್ತೂ ವೆಯ್ಟ್ ಅನ್ನ ಲಿಫ್ಟ್ ಮಾಡೋದಕ್ಕೆ ಹೋಗ್ಬೇಡಿ. ನೋಡಿದ್ರಲ್ಲ ವೀಕ್ಷಕರೇ, ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ ಅಂತ ತಪ್ಪದೆ ನಮ್ಮ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದ್ರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಈಗಲೇ ಎಲ್ಲ ಕಡೆ ಶೇರ್ ಮಾಡಿ. ಇದೇ ರೀತಿಯಾದ ಮತ್ತಷ್ಟು ವಿಡಿಯೋಗಳಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.